ಇರದ ಬಾಳ ಸ್ನೇಹಿತೆ ಬಾಳ ಮಲ್ಲಿಗೆ ಯಾಕೆ ಶಿಲೆಯ ಬಾಲಿಕೆ ಅವ ಯಾಕೆ ಹೋಲಿಕೆ ಕಣ್ಣಲ್ಲಿ ಮಾತಾಡು ನಾಯಕಿ ನಿಜ ಹೇಳಿ ನನ್ನಾಡು ಪಾಲಕಿ ನನ್ನ ಒಲವಿನ ಮಡದಿಯಾಗಿ ನನ್ನ ಬದುಕನ್ನೇ ಬೆಳೆಯಿಲ್ಲ ಇವತ್ತೇ ಕಣೆ ನೀನು. ಇವತ್ತು ತುಂಬಾ ದಿನಗಳ ನಂತರ ನಾವಿಬ್ರು ಜೊತೆಗೂಡಿ ಹಾಡಿದ ಈ ಹಾಡನ್ನ ಯಾವತ್ತಿಗೂ ಮರೆಯೋಕೆ ಸಾಧ್ಯ ಇಲ್ಲ ಕಣೆ. ಯಾಕೆ ಹೇಳು? ಯಾಕೆಂದ್ರೆ ನನ್ನ ಬದುಕಿನ ಜೊತೆ ಗೋಣೆಗಳನ್ನು ನುಂಗಿ ನನ್ನ ಮನವನ್ನೇ ಗೆದ್ದ ಜನಕ ರಾಜನ ಮಗಳು ಜಾನಕಿ ಅಂತ ಗುಣವನ್ನು ಹೊಗಳಿಗೆ ಸ್ವಲ್ಪ ಜಾಸ್ತಿ ಆಗ್ತಲ್ವಾ? ನಿಮ್ಮ ಹೊಗಳಿಗೆ ಮಾತು ಕೇಳ್ತಾ ಇದ್ರೆ ನನಗೆ ತುಂಬಾ ಸಂತೋಷ ಆಗಿತ್ತು. ನೀವೇನು ಕಡಿಮೀರಾ? ಮತ್ತೆ ರಾಮನಂಥ ಸುಂದರವಾದ ಗುಣವುಳ್ಳಂಥ ರಾಮನಂಥ ಗಂಡ ಅವನ ಕೈ ಹಿಡಿಬೇಕಾದ್ರೆ ಪೂರ್ವ ಜನ್ಮಗಳ ಪುಣ್ಯ ಮಾಡಿದ್ರಿ ಅಂತ ಅನಿಸ್ತಾ ಇದ್ದೀರಿ. ಅಷ್ಟೇ ಅಲ್ಲ, ಈ ಮನೆಯಲ್ಲಿ ನಾನು ನಿಮ್ಮ ಸೇವೆ ಮಾಡ್ತಾ ನನ್ನ ಮೈಗಳ ಒಳಗೂಡಿ ನಂತರ ಬಲವಾಗಿ ಈ ಮನೆಯಲ್ಲಿ ಕಲಶಪ್ರಾಯವಾಗಿ ಜ್ಯೋತಿನ ಬೆಳಗ್ತಾ ಇರ್ತೀನಿ. ಅಷ್ಟೇ ಅಲ್ಲ, ನೀವು ಒಪ್ಪಿದ್ರೆ ನನ್ನಷ್ಟೇ ಮುದ್ದಾಗಿರೋ ನನ್ನ ಸಹೋದರಿ ಸವಿತಾಳನ್ನ ಈ ಮನೆಗೆ ಮಡದಿಯನ್ನಾಗಿ ಅದು ಸೊಸೆಯಾಗಿ ಮಾಡಬೇಕಂತ ಆಸೆ. ಹುಚ್ಚಿ, ಏನೇ ಮಾತಾಡ್ತಿದ್ಯಾ?
ಅಲ್ಲ ನಿನ್ನೆನೆ ಕಟ್ಕೊಂಡಿದ್ದೀನಿ, ಇನ್ನು ನಿನ್ ತಂಗಿನ ನಾನೇ ಕಟ್ಕೊಳ್ಬೇಕೇನೆ. ಮತ್ತೆ ನಾನು ಹೇಳಿದ್ದು ನಿಮ್ಗಲ್ಲ ರೀ. ಮತ್ತೆ ಯಾರಿಗೆ? ನಿಮ್ಮ ಸಹೋದರ ಅಂದ್ರೆ ನನ್ನ ಮೈದುನ ಸತ್ಯರಾಜ್ ಇದನಲ್ಲ ಓ ಅಂತ ಹೇಳಿದ್ದೀನಿ. ಇದಾ ವಿಷಯ? ನೋಡಿ, ನೀನ್ ಹೇಳೋದು ಸರಿ ಇದೆ, ಆದ್ರೆ ನನ್ ಕೈ ತುಂಬಿ ಮನೆ ತುಂಬಿಸ್ಕೊಳ್ಬೇಕಾಗಿರೋನು ನನ್ನ ತಮ್ಮ. ಅವನಿಗೊಂದು ಮಾತು ಕೇಳ್ಬೇಕಲ್ವಾ? ರೀ, ನೀವ್ ಹೇಳಿದ್ರೆ ಖಂಡಿತವಾಗೂ ಒಪ್ಕೊಳ್ತಾನೆ. ಯಾಕಂದ್ರೆ ಒಂದೇ ತಾಯಿಯ ಮಕ್ಕಳು ನಿಮ್ಮ ಸಹೋದರ ಭಾರಿ ಬುದ್ಧಿವಂತಿಗಳು ನೀವು. ಅಂದ್ರೆ ನಾವು ಒಂದೇ ತಾಯಿ ಮಕ್ಕಳು, ನೀವು ಒಂದೇ ತಾಯಿ ಮಕ್ಕಳು. ಒಟ್ಟಿನಲ್ಲಿ ನಮ್ಮ ಒಲವಿನ ಸಂಬಂಧ ಈ ಸಮಾಜಕ್ಕೆ ಮಾದರಿ ಆಗ್ಬೇಕನ್ನೋದೇ ನಿಮ್ ಕನಸಲ್ವಾ? ಹೌದು, ನಿಮ್ಮಷ್ಟೇ ಸುಂದರ, ನಿಮ್ಮಷ್ಟೇ ಶುಭ್ರ ಮನಸ್ಸಿನ ನನ್ನ ಮೈದುನನ ನಿಮ್ಮೊಂದು ಮಾತು. ನೋಡಿ, ನಾನು ಕೇಳೋದು ಮೊದಲು ಅವನ ಮನ ಇನ್ನೇ ಒಂದ್ಸಲ ಬರ್ತು. ಅವನು ತೋಟದ ಕಡೆ ಹೋಗಿದ್ದಾನೆ, ಬರೋ ಸಮಯ ಇತ್ತು. ಏನಾದ್ರೂ ಒಂದು ಇವೆಂಟ್ಸ್ ಮಾಡು, ಸರಿನಾ? ನಾನು ಒಳಗಡೆ ಹೇಳ್ತೀನಿ. ಹೌದು, ಆಯ್ತು, ಪ್ರಯತ್ನ ಪಡ್ತೀನಿ.